ಮಂಡ್ಯ ಲೋಕಸಭಾ ಚುನಾವಣೆ ವೇಳೆಯೇ ಜೋಡೆತ್ತುಗಳಂತೆ ದುಡಿದು ಸಂಸದೆ ಸುಮಲತಾ ಅವರನ್ನು ಗೆಲ್ಲಿಸಿಕೊಟ್ಟ ದರ್ಶನ್ ಮತ್ತು ಯಶ್ ಎಂಬ ಜೋಡೆತ್ತುಗಳು ಈಗ ಅಡ್ರೆಸ್ಗೆ ಇಲ್ಲ ಅಂತ ಮಾಜಿ ಸಂಸದ ಎಲ್ಲಾ ಶಿವರಾಮೇಗೌಡ ವ್ಯಂಗ್ಯ ಮಾಡಿದ್ದಾರೆ. ಮಂಡ್ಯದಲ್ಲಿ ರೈತರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಈ ಸಮಸ್ಯೆಗಳಿಗೆ ಈ ಜೋಡೆತ್ತುಗಳು ಸ್ಪಂದಿಸ್ತಾರಾ? ಹಾಗಾದ್ರೆ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಮಾಡಿ ರೈತರ ಸಮಸ್ಯೆಗೆ ಧ್ವನಿಯಾಗಿ ಎಂದು ಮಾಜಿ ಸಂಸದ ಎಲ್ಲಾ ಶಿವರಾಮೇಗೌಡ ಹೇಳಿದ್ದಾರೆ. ಕಬ್ಬು ಕಟಾವಾಗದೆ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರೈತರ ಕಣ್ಣೀರು ಒರೆಸಲು ಜೋಡೆತ್ತುಗಳು ಬಂದು ಹೋರಾಟ ಮಾಡಲಿ ಎಂದು ಸವಾಲು ಹಾಕಿದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ ಮಂಡ್ಯದ ಉದ್ದಗಲಕ್ಕೆ ಜೋಡೆತ್ತುಗಳು ಬಂದಿದ್ವು, ಆದರೆ ಈಗ ಅವು ಅಡ್ರೆಸ್ಗೆ ಇಲ್ಲದಂತಾಗಿವೆ. ಮಂಡ್ಯದಲ್ಲಿ ಕಬ್ಬು ಬೆಳೆದು ನಿಂತಿದ್ದು ಕಟಾವು ಆಗದೆ ರೈತರು ಸಂಕಷ್ಟದಲ್ಲಿದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ, ಸ್ವಾಭಿಮಾನಕ್ಕೆ ಮತ ಕೊಡಿ ಎಂದು ಕೇಳಿ ಸುಮಲತಾ ಅವರನ್ನು ಗೆಲ್ಲಿಸಿಕೊಂಡರು. ಆದರೆ ಈಗ ಸಂಸದರೇ ಜೋಡೆತ್ತುಗಳನ್ನು ಹುಡುಕುವ ಪರಿಸ್ಥಿತಿ ಬಂದಿದೆ ಎಂದು ಶಿವರಾಮೇಗೌಡರು ವ್ಯಂಗ್ಯವಾಡಿದರು. ಇನ್ನು ಮಂಡ್ಯ ರೈತರ ಸಮಸ್ಯೆಗೆ ಯಾವ ರೀತಿ ಜೋಡೆತ್ತುಗಳು ಸ್ಪಂದಿಸುತ್ತಾರೆ? ಹೊರಗಿನವರು ಯಾವತ್ತೂ ಆಗೋಲ್ಲ, ನಮ್ಮವರು ಮಾತ್ರ ನಮಗೆ ಆಗೋದು ಅಂತ ಶಿವರಾಮೇಗೌಡರು ಕಿಡಿಕಾರಿದ್ದಾರೆ. ಇನ್ನು ಶಿವರಾಮೇಗೌಡರು ಕೊಟ್ಟಿರೋ ಈ ಹೇಳಿಕೆಗೆ ಜೋಡೆತ್ತುಗಳು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಕಾದು ನೋಡಬೇಕು. ಜೊತೆಗೆ ಮಂಡ್ಯ ಅಭಿವೃದ್ಧಿಗಾಗಿ ತನ್ನದೇ ಆದ ಕಾರ್ಯವೈಖರಿಗಳನ್ನು ಮಾಡುತ್ತಿರುವ ಸುಮಲತಾ ಅವರು ಯಾವ ರೀತಿ ಉತ್ತರ ನೀಡಲಿದ್ದಾರೆ ಕಾದು ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.